ನೆನಪು ಮಾಡಿಕೊಂಡ್ರೆ ಮೊದಲಿಗೆ ತುಂಬ ನೋವಾಗುತ್ತೆ ಸರ್. ಏನಂದರೆ ಅವನು 2006-07 ಸಾಲಿನಲ್ಲಿ BMS ಕಾಲೇಜ್ನಲ್ಲಿ ಇಂಜಿನಿಯರಿಂಗ್ ಓದ್ತಿದ್ದ. ನಾನು ಆಗ ತಾನೇ ನನ್ನ ಹೊಸ ಒಂದು ತಂಡ ಶುರು ಮಾಡಿದ್ದೆ, ಅದಮ್ಯ ರಂಗ ಸಂಸ್ಕೃತಿ ಅಂತ. ಆ ಒಂದು ತಂಡಕ್ಕೆ ನನ್ನ ಸ್ನೇಹಿತ ಸಂತೋಷ್ ಅಂತ, ನಾವೆಲ್ಲ ಒಟ್ಟಾಗಿ ಆ್ಯಕ್ಟಿಂಗ್ ಸ್ಕೂಲ್ನಲ್ಲಿ ಕಲಿತವರು, ಒಬ್ಬ ತಂಡಕ್ಕೆ ಸದಸ್ಯನನ್ನಾಗಿ ಕರ್ಕೊಂಡು ಬಂದ ವಿಜಯ್ನ. ಆಗಿನ್ನೂ ಅವನು ಸಣ್ಣ ಹುಡುಗನೇ, ಆಗಷ್ಟೇ ಬೆಂಗಳೂರಿಗೆ ಬಂದಿದ್ದ ಅಂತ ಕಾಣುತ್ತೆ. ಬಹಳ ಕಷ್ಟದಲ್ಲಿದ್ದ ಹುಡುಗ, ತಂದೆ ತಾಯಿ ಇರಲಿಲ್ಲ, ಅವ್ರ ಅಣ್ಣ ಏನೋ ಸ್ವಲ್ಪ ಬ್ಯಾಕ್ ಸಪೋರ್ಟ್ ಮಾಡ್ತಿದ್ರಂತೆ. ನಮಗೆ ಆಮೇಲೆ ಸ್ವಲ್ಪ ದಿನಗಳಾದಮೇಲೆ ಗೊತ್ತಾಯಿತು ಅವನು ಹೋಟೆಲ್ನಲ್ಲೆಲ್ಲ ಕೆಲಸ ಮಾಡಿಕೊಂಡು ಓದ್ತಿದ್ದ ಅಂತ. ಅಷ್ಟೆಲ್ಲ ಕಷ್ಟಪಟ್ಟು ಅವನು ಇಂಜಿನಿಯರಿಂಗ್ ಮಾಡ್ತಾ ಇದ್ದಾನೆ ಅಂದರೆ ನಿಜಕ್ಕೂ ಆಶ್ಚರ್ಯ ಆಗ್ತಿತ್ತು. ಆಗ ನಾನು ತಂಡಕ್ಕೆ ಮೊದಲನೇ ನಾಟಕ ಸಾಂಬಶಿವ ಅಪ್ರಹಸನ ಅಂತ ಚಂದ್ರಶೇಖರ್ ಕಂಬಾರವ್ರ ನಾಟಕ ತಗೊಂಡಿದ್ದೆ. ಆ ನಾಟಕದಲ್ಲಿ ಒಂದು ವಿಶೇಷವಾದಂಥ ಪಾತ್ರ, ಕಾರ್ಬಾರಿ ಪಾತ್ರ ಅಂತ, ಮಿನಿಸ್ಟರ್ ಪಾತ್ರ. ಆ ಪಾತ್ರಕ್ಕೆ ನಾನು ವಿಜಯ್ನ ಕಾಸ್ಟ್ ಮಾಡಿದೆ. ನನಗೆ ಅವನನ್ನು ನೋಡಿದಾಗ ಏನೋ ತುಂಬ ವಿಶೇಷ ಅನಿಸ್ತಿತ್ತು. ಅವ ಒಂದು ಸ್ಪೆಷಲ್ ಫೇಸು, ಯಾವುದೇ ಒಂದು ಕ್ಯಾರೆಕ್ಟರ್ಗೆ ಸೂಟ್ ಆಗೋವಂಥ ಅವನು ಒನ್ ಪೀಸ್ ಅಂತ ಹೇಳ್ಬೋದು. ಎಲ್ಲ ಒಂದು ಮಹಾನ್ ವ್ಯಕ್ತಿಗಳನ್ನ ನೋಡಿದಾಗ ಒಂದು ಫೀಲ್ ಆಗುತ್ತಲ್ಲ. ಈಗ ಕುವೆಂಪು ಅವ್ರು ನೋಡಿದ್ರೆ ಇದೇ ಒಂದು ಸ್ಪೆಷಲ್ ಮುಖ, ಕಮಲಹಾಸನ್ ನೋಡಿದ್ರೆ ಒಂದು ವಿಶೇಷವಾದ ಮುಖ ಅಂತ ಹೇಳೋ ಹಾಗೆ ಇವನ ಮುಖದಲ್ಲಿ ಒಂದು ಒಳ್ಳೆ ಕಳೆ. ಆಮೇಲೆ ಅವನ ಗುಣನೂ ಅಷ್ಟೇ, ಬಹಳ ವಿಶೇಷ. ಒಂದು ಗುರು ಹಿರಿಯರು ಅಂದರೆ ಗೌರವ ಕೊಡೋದಾಗ್ಬೋದು, ಒಂದು ತುಂಬ ಒಂದು ವಿಶೇಷವಾದ ವ್ಯಕ್ತಿ ಅವನಲ್ಲಿ ಕಾಣ್ತಿದ್ದ. ಒಂದಷ್ಟು ಹುಡುಗರು ನಮ್ಮ ಜೊತೆ ರಿಹರ್ಸಲಲ್ಲಿ ಕೂತಾಗ, ಒಂದು 30 ಮಕ್ಕಳು ಅಲ್ಲಿ ರಿಹರ್ಸಲಲ್ಲಿ ಕೂತಾಗ ಅವನನ್ನು ನೋಡಿದಾಗ ನನಗೇನೋ ಒಂದು ವಿಶೇಷವಾಗಿ ಫೀಲ್ ಆಗ್ತಿತ್ತು. ನಾನು ಕುವೆಂಪು ಅವ್ರನ್ನ ತುಂಬ ಇಷ್ಟಪಡ್ತೀನಿ. ಅವನನ್ನು ನೋಡಿದ ತಕ್ಷಣ ನಂಗೆ ಫಸ್ಟ್ ಏನಪ್ಪ ಅನಿಸಿದ್ದು ಅಂದರೆ, ಒಂದು ನಾಟಕ ಮಾಡಬೇಕು, ಕುವೆಂಪು ಅವ್ರ ಪಾತ್ರ ಅವನ ಕೈನಲ್ಲಿ ಮಾಡಿಸ್ಬೇಕು ಅಂತ ನನಗೆ ಅವತ್ತೇ ಒಂದು ತಲೆಗೆ ಬಂತು. ಆ ಥರ ಒಂದು ಸ್ಪೆಷಲ್ ಫೇಸ್ ಅವನು. ಆಮೇಲೆ ನಾನು ಸಾಂಬಶಿವಪ್ರಹಸನ ನಾಟಕದಲ್ಲಿ ಇವನಿಗೆ ಕಾರ್ಬಾರಿ ಪಾತ್ರ ಕಾಸ್ಟಿಂಗ್ ಮಾಡಿದೆ. ಆ ಪಾತ್ರ ರೀಡಿಂಗ್ ಎಲ್ಲ ಆಯಿತು. ನಮ್ಮದೊಂದು ಪ್ರೋಸೆಸ್ ಇರುತ್ತೆ, ಒಂದು 15 ದಿವಸ ಒಂದು ನಾಟಕ ಓದೋವಂಥದ್ದು. ಆಮೇಲೆ ಪಾತ್ರಗಳನ್ನು ಓದಿಸ್ತೀವಿ 15 ದಿನಗಳಲ್ಲಿ, ಬೇರೆ ಬೇರೆಯವರಿಗೆ ಪಾತ್ರ ಹಂಚಿಕೆ ಮಾಡಿ ಓದಿಸೋವಂಥದ್ದು. ಆಮೇಲೆ ಅದು ಕೂತ ಮೇಲೆ ಡೈಲಾಗ್ಸ್ ಎಲ್ಲ ಸುಮಾರು ಬಾಯಿಗೆ ಬಂದ ಮೇಲೆ, ಕಲಿತ ಮೇಲೆ ನಾವು ಬ್ಲಾಕಿಂಗ್ ಅಂತ ಒಂದು ಪ್ರೋಸೆಸ್ ಇರುತ್ತೆ, ನಿಲ್ಲಿಸಿ ಅವರನ್ನು ಮೂಮೆಂಟ್ಸ್ ಕೊಡೋವಂಥ ಒಂದು ಪ್ರೋಸೆಸ್ಸು. ಒಂದು 15 ದಿವಸ ಆಗಿತ್ತು, ರೀಡಿಂಗ್ ಎಲ್ಲ ಆಗಿದ್ದು, ಎಲ್ರಿಗೂ ಸ್ವಲ್ಪ ಸುಮಾರು ಡೈಲಾಗ್ ಎಲ್ಲ ಕಲ್ತ್ಕೊಳ್ಳಿ ಅಂತೆಲ್ಲ ಹೇಳಿದ್ದೆ. ಬ್ಲಾಕಿಂಗ್ ಮಾಡೋಕ್ಕೆ ಶುರು ಮಾಡಿದಾಗ ಅವನು ಬಂದು ನಿಂತ್ಕೊಂಡ. ಫಸ್ಟ್ ಡೇ ಏನೂ ಆಗಲಿಲ್ಲ ಅವನಿಗೆ, ಬ್ಲ್ಯಾಂಕ್ ಆಗಿಬಿಡೋನು. ಅಲ್ಲಿ ನಿಂತ್ಕೊಂಡು ನೀನು ಡೈಲಾಗ್ ಹೇಳು ಅಂದ ತಕ್ಷಣ ಪಕ್ಕದವರು ಡೈಲಾಗ್ ಕೊಟ್ಟರು, ಬ್ಲ್ಯಾಂಕ್ ಆಗಿಬಿಡ್ತಿದ್ದ. ಎರಡನೇ ದಿನ ನಾನು ಸ್ವಲ್ಪ ಸಿಟ್ಟಾಗಿ ಬೈದು ಬಿಡ್ತಿದ್ದೆ. ನನಗೆ ಅದೊಂದು ಕಂಪ್ಲೇಂಟ್ ಇದೆ ನನ್ನ ಮೇಲೆ, ಸ್ವಲ್ಪ ಬೈತೀನಿ ಅಂತ. ನನಗೇನಾದರೂ ಕೆಲಸ ಆಗಬೇಕು ಅಂದರೆ ಬರಬೇಕು, ಆಮೇಲೆ ನನಗೆ ಇಡನ್ ಎಮೋಷನ್ಸ್ ಇಲ್ಲ, ನಾನು ಏನಿದ್ದೀನಿ ನಾನು ಅದು ನೇರವಾಗಿ ಹೊರಹಾಕುವಂಥ ಸ್ವಭಾವ. ಹಾಗಾಗಿ ನಾನು ಅವನಿಗೆ ಬೈದ್ಬಿಟ್ಟೆ, ನೀನು ಇನ್ನೂ ಡೈಲಾಗ್ ಕಲ್ತ್ಕೊಂಡಿಲ್ಲ, ಏನು ನಾಟಕ ಮಾಡ್ತೀಯೋ ನೀನು, ಏನು ಮಾಡ್ತಿದ್ದೆ ಇಷ್ಟು ದಿವಸ ಅಂತೆಲ್ಲ ಸ್ವಲ್ಪ ರೇಗಾಡಿದಾಗ ಅವನು ಬೇಜಾರು ಮಾಡಿಕೊಂಡು ಕಣ್ಣಲ್ಲಿ ನೀರು ಬಂತು, ಹೋಗ್ಬಿಟ್ಟ, ರಿಹರ್ಸಲ್ಗೆ ಬರಲಿಲ್ಲ. ನೆಕ್ಸ್ಟ್ ಡೇ ರಿಹರ್ಸಲ್ಗೆ ವಿಜಯ್ ಬರಲಿಲ್ಲ. ಆಮೇಲೆ ನಮ್ಮ ಹುಡುಗರೆಲ್ಲ ಬಂದಿದ್ದರು, ಕರ್ಕೊಂಡು ಬಂದು ನಿಂತು ಕಳಿಸ್ದೆ. ಯಾರೋ ಕಾರ್ ತೊಗೊಂಬಂದಿದ್ರು, ಎತ್ತಾಕೊಂಬಿಟ್ರು ಅಂತಲೇ ಹೇಳಿದೆ ಅವನನ್ನು. ಕರ್ಕೊಂಡು ಬಂದರು, ಹೋಗಿ ಬಂದಲ್ಲಿ ನಿಂತ್ಕೊಂಡ. ಸಾರಿ ಮೇಡಮ್, ನಾನು ಮಾಡಲ್ಲ, ನನ್ನಿಂದ ನಿಮ್ಮ ನಾಟಕ ಹಾಳಾಗೋದು ಬೇಡ, ನನಗೆ ಆಗಲ್ಲ ಮೇಡಮ್, ಕಷ್ಟ ಆಗುತ್ತೆ, ನಾನು ಹಾಡೆಲ್ಲ ಹಾಡ್ತೀನಿ. ಅಲ್ಲಿ ಒಂದು ಪೇಪರ್ ಇಟ್ಕೊಂಡ್ರೆ ಅಷ್ಟೇ ನನಗೆ ಲೈನ್ಸ್ ನೆನಪಿರೋದು, ಒಂದು ಲೈನ್ ಆದಮೇಲೆ ನೆಕ್ಸ್ಟ್ ಲೈನ್ ನನಗೆ ನೆನಪೇ ಇರಲ್ಲ. ಹಾಗಾಗಿ ನನಗೆ ಬೇಡ ಮೇಡಮ್, ಸಾಧ್ಯವೇ ಇಲ್ಲ. ನಾನು ಅಲ್ಲಿ ದರ್ಪಣ ಅಲ್ಲಿ ಒಂದು ವರ್ಕ್ಶಾಪ್ ಅಟೆಂಡ್ ಮಾಡಿದ್ದೆ, ಅಲ್ಲಿ ನನಗೆ ನಿಂತ್ಕೊಳ್ಳೋಕೆ ಸೈನಿಕನ ಪಾತ್ರ ಕೊಟ್ಟಿದ್ರು, ಆ ಥರ ನಂಗೊಂದು ಪಾತ್ರ ಕೊಡಿ, ನಿಂತ್ಕೊಳ್ತೀನಿ, ಡೈಲಾಗ್ ಕೊಡಲೇಬೇಡಿ ಅಂತ ಹೇಳ್ದೆ. ನಾನೊಂದು ಮಾತು ಹೇಳಿದೆ ಸರ್, ಅವತ್ತು ನಿನ್ನನ್ನು ನೋಡಿದ್ರೆ ನನಗೇನೋ ಭಾಳ ವಿಶೇಷ ಅನಿಸ್ತೀಯ, ನಿನ್ನಲ್ಲಿ ಏನೋ ವಿಶೇಷತೆ ಕಾಣ್ತಾ ಇದೆ, ನೀನು ಮಾಡು, ನೀನು ಏನೋ ಆಗ್ತೀಯ ಅಂತ ನನಗೆ ಅನಿಸ್ತಾ ಇದೆ, ನೀನು ಪ್ರಯತ್ನ ಮಾಡು, ಯಾಕೆ ಮಾಡಬಾರ್ದು ಅಂತ. ಇಲ್ಲ ಮೇಡಮ್, ನಾನು ಸಾಧ್ಯವೇ ಇಲ್ಲ, ನಾನು ಮಾಡಲ್ಲ ಅಂತ ಹೇಳ್ದೆ. ಆಮೇಲೆ ನೀವು ಬೈತೀರಾ ಅಂತೆಲ್ಲ ಸ್ವಲ್ಪ ಕಂಪ್ಲೇಂಟ್ ಕೂಡ ಮಾಡ್ದ. ನಾನು ಬೈಯೋದು ನಿನ್ನ ಒಳ್ಳೇದಕ್ಕೆ ಕಣೋ, ಅದು ನನ್ನ ಸ್ವಭಾವ, ಅದಕ್ಕೆ ನೀನು ತಪ್ಪು ತಿಳ್ಕೊಬೇಡ, ನೀನು ಮಾಡು, ನೀನು ಧೈರ್ಯ ಮಾಡು ಅಂತ ನಾ ಹೇಳಿದೆ. ಆಮೇಲೆ ಹಾಗೇ ಪ್ರ್ಯಾಕ್ಟೀಸ್ ಮಾಡ್ಕೊಳ್ಳಿಕ್ಕೆ ಶುರು ಮಾಡ್ದೆ. ನಾನು ಬೇರೆಯವ್ರು ಹೇಳ್ಕೊಡೋಕ್ಕಿಂತ ಅವನು ಸ್ವಲ್ಪ ಜಾಸ್ತಿನೇ ಹೇಳ್ಕೊಡ್ಬೇಕಾಗ್ತಿತ್ತು, ಮರ್ತುಬಿಡ್ತಿದ್ದ ಡೈಲಾಗ್ಸು. ಮಾಡ್ತಾ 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 ಅವನ ಪಾತ್ರ ಬೇರೆಯವ್ರಿಗಿಂತ ಭಾಳ ಚೆನ್ನಾಗಿ ಬರಲಿಕ್ಕೆ ಶುರುವಾಯಿತು. ನನಗೆ ಒಂದು ಒಳಗಡೆ ಖುಷಿ ಆಗ್ತಾಯಿತ್ತು ಅವನ ಪಾತ್ರ ನೋಡಿದಾಗ. ಆ ಚೇಂಜ್ ಓವರ್ ಇರ್ತಿತ್ತು, ಆ ಕಾರ್ಬಾರಿ ಪಾತ್ರ ಒಂದು ಮಣಿ ಇರುತ್ತೆ, ಅದನ್ನು ನುಂಗಿದಾಗ ಹೆಂಗಸಾಗ್ತಿರ್ತಾನೆ, ಅದನ್ನು ವಾಪಸ್ ತೆಗೆದಾಗ ಗಂಡಸಾಗ್ತಿರ್ತಾನೆ. ಆ ಎರಡು ಚೇಂಜ್ ಓವರ್,
ಗಂಡಸಿಂದ ಒಂದು ಹೆಂಗಸಾಗಿ ಬದಲಾವಣೆ ಆಗೋಂಥ ಒಂದು ಪಾತ್ರವನ್ನು ತುಂಬ ಚೆನ್ನಾಗಿ ಪೋಷಿಸ್ಕೊಂಡು ತುಂಬ ಚೆನ್ನಾಗಿ ಅದು ಎಷ್ಟು ಚೆನ್ನಾಗಿ ಮಾಡ್ತಿದ್ದ ಅಂದರೆ ನಾನು ಹೇಳ್ಕೊಟ್ಟಂಗೆಲ್ಲ ಅವನಲ್ಲಿ ತುಂಬ ಪಕ್ವತೆ ಬರೋಕ್ಕೆ ಶುರುವಾಯಿತು. ವಾಯ್ಸ್ ಎಲ್ಲ ಮಾಡ್ಯುಲೇಷನ್ ಮಾಡೋಕ್ಕೆ ಶುರು ಮಾಡ್ತಿದ್ದ. ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರಿನಲ್ಲಿ ಒಂದು ಸ್ಟೇಟ್ ಲೆವೆಲ್ ಡ್ರಾಮಾ ಕಾಂಪಿಟೇಷನ್ ಇತ್ತು. ಆ ಕಾಂಪಿಟೇಷನ್ಗೆ ಈ ನಾಟಕ ಕಳಿಸಿದೆ. ಅಲ್ಲಿ ಈ ನಾಟಕ ಫಸ್ಟ್ ಪ್ಲೇಸ್ ಬಂತು, ಬೆಸ್ಟ್ ಡೈರೆಕ್ಷನ್ ಅವಾರ್ಡ್ ಆಯಿತು, ಮತ್ತು ಇವನಿಗೆ ಓವರ್ ಆಲ್ ಬೆಸ್ಟ್ ಆ್ಯಕ್ಟರ್ ಅವಾರ್ಡ್ ಆಯಿತು. ಅಲ್ಲಿಂದ ಅವನಿಗೊಂದು ಕಾನ್ಫಿಡೆನ್ಸು, ಒಂದು ಒಳ್ಳೆಯ ಒಂದು ಏನು ನನ್ನ ಬಗ್ಗೆ ಒಂದು ಪ್ರೀತಿ ಅಭಿಮಾನ ಅವನಿಗೆ ಬರೋಕ್ಕೆ ಶುರುವಾಯಿತು. ಒಂದು ಗುರು ಅಂತ ಕನ್ಸಿಡರ್ ಮಾಡ್ದ. ಅವ್ನು ನನಗಿಂತ ತುಂಬ ಚಿಕ್ಕವನೇನೂ ಅಲ್ಲ, ನಾನು ಅವನಿಗಿಂತ ಒಂದು ಒಂದೂವರೆ ವರ್ಷ ದೊಡ್ಡವಳಿರ್ಬೋದು ಅಷ್ಟೇ. ನನಗಿಂತ ನಾನು ಆದರೆ ಇನ್ನೊಂದು ಏನಾಗ್ತಿತ್ತಪ್ಪ ಅಂದರೆ ನಮ್ಮ ಟೀಮ್ನಲ್ಲಿ ನನ್ನ ಹಸ್ಬೆಂಡ್ ಡೈರೆಕ್ಟರು, ನಾನು ಡೈರೆಕ್ಟರು. ನನ್ನ ನಾಟಕಗಳಲ್ಲಿ ನಾನು ಆ್ಯಕ್ಟ್ ಮಾಡ್ತಿರ್ಲಿಲ್ಲ, ನನ್ನ ಹಸ್ಬೆಂಡ್ ನಾಟಕಗಳಲ್ಲೆಲ್ಲ ಲೀಡ್ ಕ್ಯಾರೆಕ್ಟರ್ಸು ನಾನೇ ಮಾಡ್ತಿದ್ದೆ. ಹಾಗಾಗಿ ಇರೋ ಹುಡುಗರಿಗೆಲ್ಲ ನನ್ನನ್ನು ಅಷ್ಟು ಗುರು ಅಂತ ಅಷ್ಟು ಕನ್ಸಿಡರ್ ಮಾಡ್ತಿರ್ಲಿಲ್ಲ. ನಮ್ಮ ಹಸ್ಬೆಂಡ್ ಕೈಯಿಂದ ಬೆಳೆದವರಾದ್ರಿಂದ ಅವರೆಲ್ಲ ಅವರನ್ನು ಗುರು ಅಂತ ಹಚ್ಕೊತಿದ್ರು. ಆದರೆ ಇವನು ಎಷ್ಟು ಸೆನ್ಸಿಟಿವ್ ಇದ್ದ ಅಂದರೆ ಹುಡುಗ ನನ್ನನ್ನು ಗುರು ಅಂತ ಕನ್ಸಿಡರ್ ಮಾಡೋನು, ಒಂದು ತುಂಬ ಆತ್ಮೀಯತೆ. ಆಮೇಲೆ ನೆಕ್ಸ್ಟ್ ಇವನನ್ನು ತಲೆಯಲ್ಲಿ ಇಟ್ಕೊಂಡೆ ನಾನು ಕುವೆಂಪು ಅವ್ರದ್ದು ಶೂದ್ರ ತಪಸ್ವಿ ನಾಟಕ ತಗೊಂಡೆ. ಅದರಲ್ಲಿ ಆ ನಾಟಕದಲ್ಲಿ ಆ್ಯಕ್ಚುಲಿ ಕುವೆಂಪು ಪಾತ್ರ ಇಲ್ಲ, ಅದರಲ್ಲಿ ನಾನೇ ಆ ಕುವೆಂಪು ಪಾತ್ರ ಕ್ರಿಯೇಟ್ ಮಾಡಿ ಒರಿಜಿನಲ್ ಕತೆಯಲ್ಲಿ ಏನು ಬರುತ್ತೆ ಮತ್ತು ಕುವೆಂಪು ಅವರು ಇವತ್ತಿನ ಒಂದು ಸಮಕಾಲೀನ ಸ್ಥಿತಿಗೆ ಹೇಗೆ ಅದನ್ನು ಸ್ಕ್ರಿಪ್ಟನ್ನು ಚೇಂಜ್ ಮಾಡ್ಕೊಂಡಿದ್ದಾರೆ ಅಂತ ಒಂದು 20-25 ನಿಮಿಷದ ಬಿಟ್ಟು ಅವ್ನ ಕೈಲಿ ಹೇಳಿಸ್ತಾ ಇದ್ದೆ. ಅವನು ರಂಗದ ಮೇಲೆ ಎಂಟ್ರಿ ಕೊಟ್ಟರೆ ಕುವೆಂಪುನೇ ಬಂದಿದ್ದಾರೆ ಅನ್ನುವಷ್ಟು ನ್ಯಾಚುರಲ್ಲಾಗಿ ಆ ಪಾತ್ರಕ್ಕೆ ಕಾಣಿಸ್ತಿದ್ದ ಅವನು, ಅಷ್ಟು ಸೂಟಬಿಲಿಟಿ. ಏನು ನನಗೇನು ಅನಿಸ್ತಿತ್ತಂದರೆ ಅವನ್ನ ನೋಡಿದಾಗ ಎಲ್ಲಾದರೂ ಕುವೆಂಪು ಅವರು ಸಿನಿಮಾಗಳೇನಾದರೂ ಮಾಡಿದ್ರೆ ಡಾಕ್ಯುಮೆಂಟ್ರೀಸ್ ಮಾಡಿದ್ರೆ ಇವನ್ನ ಎಷ್ಟು ಚೆನ್ನಾಗಿ ಬಳಸ್ಕೋಬೋದಲ್ಲ ಅಂದರೆ ಒಂದು ಕ್ಯಾರೆಕ್ಟ್ರಿಗೆ ತುಂಬ ಸೂಕ್ತವಾಗಿ ಯಾವುದೋ ಒಂದು ಪಾತ್ರಕ್ಕೆ ನಾವು ಆಯ್ಕೆ ಮಾಡಿಕೊಂಡಾಗ ತುಂಬ ಚೆನ್ನಾಗಿ ಸೂಕ್ತವಾಗಿ ಸೂಟ್ ಆಗುವಂಥ ಒಂದು ಫೇಸ್, ಅದು ಸ್ಪೆಷಲ್ ಫೇಸ್ ಅಂತ ಹೇಳ್ಬೋದು. ಆಮೇಲೆ ಅವನು ಹೇಳಬೇಕಂದ್ರೆ ಗುಡ್ ಲುಕ್ಕಿಂಗ್, ಒಂದು ಎಲ್ಲ ತೆಗೆದಿಟ್ಟಾಗ ಪಕ್ಕದಲ್ಲಿ ನಾಟಕ ಮಾಡ್ತಿದ್ದ ಬರ್ತಿದ್ದ ಒಂದು ಒಳ್ಳೆ ವ್ಯಕ್ತಿ. ಆ ಸಣ್ಣ ವಯಸ್ಸಲ್ಲೇ ಆ ಪ್ರಬುದ್ಧತೆ ಹೆಂಗೆ ಅಂತ ನನಗೆ ನೆನೆಸ್ಕೊಂಡಾಗ ಆಶ್ಚರ್ಯ ಆಗುತ್ತೆ. ಬಂದು ಕೂತ್ಕೊಳ್ಳೋದಾಗ್ಬೋದು, ಬಂದು ಒಂದು ಕಡೆ ಸೈಡ್ನಲ್ಲಿ ಕೂತಿರೋ ಒಂದು ಸರ್ ಅವನು ಯಾರು ಎಲ್ಲರೂ ಮಾತಾಡೋದು ಗಲಾಟೆ ಮಾಡೋದು ಏನೇನೋ ಮಾಡ್ತಿದ್ರೆ ಅವನು ಸುಮ್ಮನೆ ಬಂದೊಂದು ಕಡೆ ಕೂತಿರೋನು. ಬೇರೆಯವ್ರಿಗೆಲ್ಲ ಅಂದರೆ ಏನಂದರೆ ಎಲ್ಲ ಹುಡುಗರು ಒಳ್ಳೆ ಮನೆಯಿಂದ ಬಂದಿರೋರು, ಎಲ್ಲ ಅನುಕೂಲತೆಗಳಿರ್ತಿತ್ತು, ಬಟ್ ಇವನು ಕಷ್ಟದಲ್ಲಿ ಬಂದಿರ್ತಿದ್ದ ಅಲ್ವಾ ಸರ್, ಅವನು ಸುಮ್ಮನೆ ಒಂದು ಕಡೆ ಕೂತಿರೋನು. ಅಯ್ಯೋ ಅನಿಸ್ತಿತ್ತು ನನಗೆ ನೋಡಿದಾಗ, ಬೇರೆಯವ್ರ ಥರ ಎಲ್ಲ ತಮಾಷೆ ಮಾಡೋದು ತರಲೆ ಮಾಡೋದು, ಆ ಏಜ್ ಹುಡುಗರೆಲ್ಲ ಹಿಂದೆಗಡಾದರೂ ಯಾರನ್ನಾದ್ರೂ ಬ್ಲೇಮ್ ಮಾಡ್ತಿರ್ತಾರೆ, ನಾನೇನಾದರೂ ಸಿಕ್ಕಾಪಟ್ಟೆ ಬೈಕೊಂಡಿರ್ತಾರೆ ನಮ್ಮ ಹುಡುಗರು. ತುಂಬ ಸ್ಟ್ರಿಕ್ಟ್ ನಾನು. ಬಂದ ತಕ್ಷಣ ರಿಹರ್ಸಲ್ಗೆ ಹೋದ ತಕ್ಷಣ ಏನು ಹೇಳ್ತಿದ್ದೆ ಅಂದರೆ ಮಾತಾಡಬೇಡಿ, ಗಲಾಟೆ ಮಾಡಬೇಡಿ, ಡೈಲಾಗ್ ಪ್ರಾಕ್ಟೀಸ್ ಮಾಡಿ, ಗಲಾಟೆ ಮಾಡೋಕ್ಕೆ ಬರ್ತೀರಾ ನೀವಿಲ್ಲಿ, ಈ ಥರ ಎಲ್ಲ ನಾವು ತುಂಬ ಸ್ಟ್ರಿಕ್ಟ್ ಮಾಡ್ತಾಯಿದ್ವಿ. ಬಟ್ ಅವನು ಹಂಗಲ್ಲ, ಸೂಕ್ಷ್ಮತೆ. ಡೈರೆಕ್ಟ್ರ್ ಬಂದ ತಕ್ಷಣ ನಾನು ನೀಟಾಗಿ ಅಲ್ಲಿ ಕೂತಿರಬೇಕು, ನನ್ನ ಕೆಲಸ ನಾನು ಮಾಡ್ಕೊಳ್ಬೇಕು, ಬೇರೆ ಯಾವುದೂ ಅಷ್ಟು ಗಮನ ಕೊಡ್ತಿರಲಿಲ್ಲ. ಆ ಕಷ್ಟಗಳಲ್ಲಿ ಇದ್ದು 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 ಅವನಿಗೆ ಒಂದು ಏನೋ ಒಂದು ಒಂದು ಮೌನವಾಗಿರೋ ಗುಣ ಅವನಿಗೆ ಆಗಲೇ ಬಂದುಬಿಟ್ಟಿತ್ತು ಅಂತ ಕಾಣುತ್ತೆ.